ಹಾಯ್ ಹಲೋ ಮೈ ಡಿಯರ್ ಸ್ಟೂಡೆಂಟ್ಸ್, ನಾನು ನಿಮ್ಮ ಅಶೋಕ್ ಸರ್, ಫಿಸಿಕ್ಸ್ ಟೀಚರ್. ನಾನು ನಿಮ್ಮನ್ನೆಲ್ಲ PW ಕನ್ನಡ ಯೂಟ್ಯೂಬ್ ಚಾನಲ್ಗೆ ವೆಲ್ಕಮ್ ಮಾಡ್ತಾ ಇವತ್ತಿನ ಸೆಷನ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಯಥಾರ್ಥ ಬ್ಯಾಚಲ್ಲಿ ಫಿಸಿಕ್ಸ್ನ ಕೊನೆಯ ಚಾಪ್ಟರ್ ಆದ ಸೌಂಡ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಲಾಸ್ಟ್ 2 ಲೆಕ್ಚರ್ನ ನಾವು ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೇವೆ. ಇವತ್ತು ನಾವು ಲೆಕ್ಚರ್ ನಂಬರ್ 3ನ ಕಂಟಿನ್ಯೂ ಮಾಡಿದ್ದೇವೆ. ಈ ಲೆಕ್ಚರ್ ನಂಬರ್ 3 ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ನಾವು ಲೆಕ್ಚರ್ ನಂಬರ್ 2 ಅಲ್ಲಿ ಏನೇನು ಓದಿದ್ವಿ ಅನ್ನೋದು ಒಂದ್ಸತಿ ಗ್ಲಾನ್ಸ್ ಮಾಡಿಕೊಂಡು ಈ ಲೆಕ್ಚರ್ ನಂಬರ್ 3 ಜೊತೆ ಕಂಟಿನ್ಯೂ ಮಾಡೋಣ. ಓಕೆ, ಸೊ ಇನ್ನೇಕೆ ತಡ ಮಾಡೋದು? ಸೊ ಲೆಟ್ಸ್ ಗೆಟ್ ಇಟ್ ಟು ದ ಟಾಪಿಕ್. ಸೊ ಇಲ್ಲಿ ಲೆಕ್ಚರ್ ನಂಬರ್ 2 ಅಲ್ಲಿ ನಾವು ನೋಡಿದ್ದೆ ಆದರೆ ಈ ಟಾಪಿಕ್ಸ್ನ ಡಿಸ್ಕಸ್ ಮಾಡಿದ್ದೀವಿ. ಸೌಂಡ್ ಪ್ರೊಡ್ಯೂಸ್ ಬೈ ಹ್ಯೂಮನ್ಸ್. ಯಾವುದರ ಹೆಲ್ಪ್ ಇಂದ ಹ್ಯೂಮನ್ಸ್ ಸೌಂಡ್ ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಹೇಳೋದಾದ್ರೆ ಇಟ್ ಈಸ್ ಎಸ್ ವಾಯ್ಸ್ ಬಾಕ್ಸ್ ಅಥವಾ ಸೌಂಡ್ ಬಾಕ್ಸ್ ಅಥವಾ ಲಾರಿಂಗ್ಸ್ ಅಂತ ಹೇಳ್ತೀವಿ. ಇಲ್ಲಿ ವೋಕಲ್ ಕಾರ್ಡ್ಸ್ ಬಗ್ಗೆ ಮಾತಾಡೋದಾದ್ರೆ ಲೆಂತ್ ಮತ್ತೆ ಥಿಕ್ನೆಸ್ ಈಸ್ ಡಿಫರೆಂಟ್ ಫಾರ್ ಡಿಫರೆಂಟ್ ಪರ್ಸನ್. ಅದರಿಂದ ಕ್ವಾಲಿಟಿ ಆಫ್ ಅ ಸೌಂಡ್ ಫಾರ್ ಈಚ್ ಹ್ಯೂಮನ್ ಬೀಯಿಂಗ್ ವಿಲ್ ಬಿ ಡಿಫರೆಂಟ್. ಸೊ ಅದರಿಂದನೇ ನಾವು ಯಾರು ಫೋನ್ ಮಾಡಿದ್ದು ಅನ್ನೋದು ಐಡೆಂಟಿಫೈ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ದ್ಯಾಟ್ ಈಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ದ ಸೌಂಡ್. ಅದೇ ನಮಗೆ ಕ್ವಾಲಿಟಿ ಅಂತ ಹೇಳ್ತೀವಿ. ನಾವು ಲೆಂತ್ ಆಫ್ ವೋಕಲ್ ಕಾರ್ಡ್ ಬಗ್ಗೆ ಮಾತಾಡೋದಾದ್ರೆ ಮೆನ್ ಅಲ್ಲಿ 20 ಮಿಲಿಮೀಟರ್ ಅಷ್ಟು ಲೆಂತ್ ಆಗಿರುತ್ತೆ ವೋಕಲ್ ಕಾರ್ಡ್. ಅದೇ ವುಮೆನ್ ಅಲ್ಲಿ, ಮಹಿಳೆಯರಲ್ಲಿ ನೋಡೋದಾದ್ರೆ 15 ಮಿಲಿಮೀಟರ್ ಇರುತ್ತೆ. ಅದೇ ಚಿಲ್ಡ್ರನ್ಸ್ ಅಲ್ಲಿ ನೋಡೋದಾದ್ರೆ ತುಂಬಾ ಕಮ್ಮಿ ಇರುತ್ತೆ. ಓಕೆ, ವೋಕಲ್ ಕಾರ್ಡ್ ವೆರಿ ಸ್ಮಾಲ್. ಸೊ ಇಷ್ಟು ನಾವು ಹ್ಯೂಮನ್ ಹೇಗೆ ಸೌಂಡ್ ಪ್ರೊಡ್ಯೂಸ್ ಮಾಡ್ತಾರೆ ಅಂತ ನೋಡಿದೀವಿ. ಅದಾದ್ಮೇಲೆ ಹೌ ವೋಕಲ್ ಕಾರ್ಡ್ಸ್ ಫಂಕ್ಷನ್ ವಿತ್ ಎಕ್ಸಾಂಪಲ್ ನೋಡಿದೀವಿ. ಒಂದು ಎಕ್ಸಾಂಪಲ್ ಅಲ್ಲಿ ರಬ್ಬರ್ ಸ್ಟ್ರಿಪ್ನ ಯೂಸ್ ಮಾಡಿಕೊಂಡು ಹೇಗೆ ವೋಕಲ್ ಕಾರ್ಡ್ ವರ್ಕ್ ಆಗುತ್ತೆ ಅನ್ನೋದು ನೋಡಿದೀವಿ. ಸೆಕೆಂಡ್ ಎಕ್ಸಾಂಪಲ್ ಹೇಳೋದಾದ್ರೆ ಪೇಪರ್, ಅದಕ್ಕೊಂದು ಸ್ಮಾಲ್ ಸೆಲೆಕ್ಟ್ ಮಾಡಿ ಏನಂತಾರೆ ಏರ್ನ ಬ್ಲೋ ಮಾಡಿದಾಗ ಅದು ಬೇರೆ ಬೇರೆ ಕಡೆ ಸ್ಪ್ಲಿಟ್ ಆಗುತ್ತೆ. ಆ ಸ್ಪ್ಲಿಟ್ ಆಗಿ ಈ ಸ್ಪ್ಲಿಟ್ ಆದಂಥ ಪೇಪರ್ಸ್ ಏನಿರುತ್ತಲ್ಲ ವೈಬ್ರೇಟ್ ಆಗುತ್ತೆ ಅಥವಾ ಹಾರುತ್ತೆ ಅಂತ ಹೇಳ್ತೀವಿ. ಈ ತರ ನಮಗೆ ವೋಕಲ್ ಕಾರ್ಡ್ಸ್ ಆಯ್ತಾ ಇದೇ ತರ ವರ್ಕ್ ಆಗುತ್ತೆ ಅಂತ ನೋಡಿದೀವಿ. ಆಮೇಲೆ ಸೌಂಡ್ ನೀಡ್ಸ್ ಅ ಮಟೀರಿಯಲ್ ಮೀಡಿಯಂ ಫಾರ್ ಪ್ರಾಪಗೇಷನ್. ಇಲ್ಲಿ ಮಟೀರಿಯಲ್ ಮೀಡಿಯಂ ಅಂತ ಬರ್ದಿಲ್ಲ, ಬಟ್ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ಇಟ್ ರಿಕ್ವೈರ್ಡ್ ಮಟೀರಿಯಲ್ ಮೀಡಿಯಂ. ಯಾಕೆ ಮೆಟೀರಿಯಲ್ ಮೀಡಿಯಂ ಅಂತ ಹೇಳ್ತೀವಿ ಅಂತಂದ್ರೆ ಸಾಲಿಡ್ಸ್ ಅಲ್ಲಿ, ಲಿಕ್ವಿಡ್ಸ್ ಅಲ್ಲಿ ಮತ್ತೆ ಗ್ಯಾಸಸ್ ಸ್ಟೇಟ್ ಅಲ್ಲಿ ಸೌಂಡ್ ಟ್ರಾವೆಲ್ ಆಗುತ್ತೆ ಅಥವಾ ಪ್ರಾಪಗೇಟ್ ಆಗುತ್ತೆ. ಬಟ್ ವ್ಯಾಕ್ಯೂಮ್ ಅಲ್ಲಿ ಪ್ರಾಪಗೇಟ್ ಆಗಲ್ಲ. ವಿತ್ ಎಕ್ಸಾಂಪಲ್ ನೋಡಿದ್ವಿ, ಸೆಲ್ ಫೋನ್ ಎಕ್ಸಾಂಪಲ್. ಇಷ್ಟು ಲಾಸ್ಟ್ ಕ್ಲಾಸ್ ಬಗ್ಗೆ ಆಯಿತು. ಈ ಕ್ಲಾಸಲ್ಲಿ ನಾವು ಸೌಂಡ್ ವೇವ್ ಅಂದ್ರೆ ಏನು ಅಂತ ತಿಳ್ಕೊಳ್ಳಿದ್ದೇವೆ. ಹಾಗೆ ಈ ಸೌಂಡ್ ವೇವ್ನ ಯಾವ ರೀತಿ ನಾವು ಪ್ರೆಸೆಂಟ್ ಮಾಡ್ತೀವಿ. ಸಮ್ ಟರ್ಮ್ಸ್ ರಿಲೇಟೆಡ್ ಟು ವೇವ್ ಮೋಷನ್. ಓಕೆ, ನಾನು ಇದರಲ್ಲಿ ನಿಮಗೆ ಅಶ್ಯೂರೆನ್ಸ್ ಕೊಡ್ತೇನೆ, ಈ ಟರ್ಮ್ಸ್ ಏನಿದೆಯಲ್ಲ ನಿಮಗೆ ಅಪ್ಕಮಿಂಗ್ ಕ್ಲಾಸಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಲೈಕ್ ಆಂಪ್ಲಿಟ್ಯೂಡ್, ಫ್ರೀಕ್ವೆನ್ಸಿ, ವೇವ್ ಲೆಂತ್, ವೇವ್ ವೆಲಾಸಿಟಿ, ಈ ಥರ ಟರ್ಮ್ಸ್ ಇರುತ್ತೆ. ಆ್ಯಂಡ್ ವಾಟ್ ಈಸ್ ದ ರಿಲೇಷನ್ ಬಿಟ್ವೀನ್ ಫ್ರೀಕ್ವೆನ್ಸಿ ಆ್ಯಂಡ್ ಟೈಮ್ ಪೀರಿಯಡ್ ಅಂತ. ಸೊ ಇವು ನಿಮಗೆ ಅಪ್ಕಮಿಂಗ್ ಕ್ಲಾಸಲ್ಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ. ದ್ಯಾಟ್ ಈಸ್ ಅ ಸ್ಪೆಷಲಿ 11th ಆ್ಯಂಡ್ 12th, ಅಥವಾ ನೀವು 9th ಅಲ್ಲಿ ನೀವು NTSC ಅಥವಾ ಎನಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಲೈಕ್ ಒಲಿಂಪಿಯಡ್ ಅಥವಾ ನಾಸ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ರೆ ಈ ಟಾಪಿಕ್ಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಸೌಂಡ್ ವೇವ್. ಸೌಂಡ್ ವೇವ್ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ವಾಟ್ ಈಸ್ ವೇವ್ ಅನ್ನೋದು ತಿಳ್ಕೊಳ್ಳೋಣ. ವೇವ್ ಅಂದ್ರೇನು? ನಾರ್ಮಲ್ ಆಗಿ ನಾವು ಬೀಚ್ ಕಡೆ ಹೋದಾಗ ಅಥವಾ ಸಮುದ್ರದಲ್ಲಿ ನಾವು ನೋಡಿದಾಗ ದಡದಲ್ಲಿ ನಿಮಗೆ ವೇವ್ಸ್ ಬರ್ತಾ ಇರುತ್ತೆ. ಅದನ್ನು ನಾವು ವಾಟರ್ ವೇವ್ಸ್ ಅಂತ ಕರಿತೀವಿ. ಈ ವೇವ್ಸ್ ನಮ್ಮ ರಿಯಲ್ ಲೈಫಲ್ಲಿ ವೇವ್ಸ್ ಅಂದರೆ ನಮಗೆ ಅರ್ಥ ಮಾಡಿಸ್ಕೊಡುತ್ತೆ. ಬಟ್ ಇಲ್ಲಿ ಫಿಸಿಕ್ಸಲ್ಲಿ ಸಬ್ಜೆಕ್ಟ್ ವೈಸ್ ಯಾವ ಥರ ಅರ್ಥ ಮಾಡ್ಕೊಳ್ಳೋದು. ವೇವ್ಸ್ ಅಂದರೆ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈ ನಾರ್ಮಲ್ ಆಗಿ ಆ ಪಾಂಡ್ ಇರುತ್ತೆ. ಓಕೆ, ಪಾಂಡಲ್ಲಿ ನೀವು ಯಾವುದೋ ಒಂದು ಪೇಪರ್ನ ಬಿಸಾಕಿದಾಗ ಆಫ್ಟರ್ ಸಮ್ ಟೈಮ್ಸ್ ಈ ವೇವ್ಸ್ ಮೂಲಕ ಆ ಪೇಪರ್ ಏನಿದೆ ಮತ್ತೆ ದಡಕ್ಕೆ ಸೇರ್ಕೊಳ್ಳುತ್ತೆ. ಅದು ಹೇಗೆ ಸಾಧ್ಯ? ಏಕೆ ಅಂತಂದ್ರೆ ಈ ವೇವ್ಸ್ ಏನ್ ಮಾಡುತ್ತೆ, ಎನರ್ಜಿನ ಟ್ರಾನ್ಸ್ಮಿಟ್ ಮಾಡುತ್ತೆ ವಿತೌಟ್ ಆಕ್ಚುಯಲ್ ಟ್ರಾನ್ಸ್ಫರ್ ಆಫ್ ಮ್ಯಾಟರ್. ಹೇಗೆ? ನೀವು ನೋಡಿ, ಈ ಸಮುದ್ರದಲ್ಲಿ ಹಡಗುಗಳು ಹೋಗ್ತಾ ಇರತ್ತೆ. ಓಕೆ, ಈ ಹಡಗು ಅನ್ನೋದಕ್ಕಿಂತ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ ಕಲ್ಲು. ನೀವು ಯಾವುದೋ ಒಂದು ಕಲ್ಲನ್ನ ನೀರಲ್ಲಿ ಹಾಕಿದಾಗ ನಿಮಗೆ ವೇವ್ಸ್ ಫಾರ್ಮೇಷನ್ ಆಗುತ್ತೆ ಬೇಸ್ಡ್ ಆನ್ ದ ಶೇಪ್ ಆಫ್ ಆಬ್ಜೆಕ್ಟ್ ಯು ಆರ್ ಥ್ರೋಯಿಂಗ್ ಇನ್ ಟು ದ ವಾಟರ್ ಸರ್ಫೇಸ್ ಅಲ್ವಾ. ಸೊ ನಾರ್ಮಲ್ ಆಗಿ ಸುಮ್ಮನೆ ಬಿಟ್ಟಾಗ ಅಲ್ಲಿ ಸರ್ಕ್ಯುಲರ್ ಶೇಪಲ್ಲಿ ನಿಮಗೆ ವಾಟರ್ ವೇವ್ಸ್ ಫಾರ್ಮೇಷನ್ ಆಗುತ್ತೆ. ಅವೇನಾಗುತ್ತೆ,
ಬರುತ್ತೆ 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 ಲಾಸ್ಟಿಗೆ ದಡ ಸೇರುತ್ತೆ. ಅದನ್ನು ನಾವು ವಾಟರ್ ವೇವ್ಸ್ ಅಂತ ಕರಿತೀವಿ. ಇಲ್ಲೂ ಸಹಿತ ಸೇಮ್. ಸೊ ಇಲ್ಲಿ ವಿತ್ ರೆಸ್ಪೆಕ್ಟ್ ಟು ಸೈನ್ಸ್ ಅಥವಾ ವಿತ್ ರೆಸ್ಪೆಕ್ಟ್ ಟು ಸಬ್ಜೆಕ್ಟ್ ನಾವು ಡಿಫೈನ್ ಮಾಡೋದಾದ್ರೆ ವೇವ್ಸ್ನ ವೇವ್ ಅಥವಾ ವೇವ್ಸ್ ಅಂತ ಹೇಳ್ಬೋದು, ಅಥವಾ ವೇವ್ ಅಂತ ಬರೀತೀನಿ. ವೇವ್ is the energy transmitted without actual transfer of matter. Without actual transfer of matter. Without actual transfer of matter. ನಿಮ್ಗೆ ಅನ್ಸುತ್ತೆ ಸರ್ ವೇವ್ ಅಂದರೆ ನಮ್ಗೆ ಅರ್ಥ ಆಗಲಿಲ್ಲ, ಬಟ್ ವಾಟರ್ ವೇವ್ಸ್ ಅಂದರೆ ನೋಡಿದ್ವಿ, ಇಲ್ಲಿ ಬರ್ದಿರೋ ಡೆಫಿನೇಷನ್ ನಮ್ಗೆ ಅರ್ಥ ಆಗಿಲ್ಲ ಅನ್ನೋರು ಇರ್ತಾರೆ. ಅವ್ರಿಗೆ ಸಿಂಪಲ್ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನಮ್ಮನ್ನ ಕ್ಲಾಸ್ ರೂಮಲ್ಲಿ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ನಾವು ಕ್ಲಾಸ್ ರೂಮಲ್ಲಿ ಇದ್ದೀವಿ, ನಾನು ಪಾಠ ಮಾಡ್ತಿದ್ದೀನಿ, ನೀವು ಪಾಠ ಕೇಳಿಸ್ಕೊತಿದ್ದೀರಾ. ಓಕೆ, ಸೊ ನಾನು ಇಲ್ಲಿ ಮಾತಾಡ್ತಿದ್ದೀನಿ, ಅಂದರೆ ಪಾಠದ ಬಗ್ಗೆ ಮಾತಾಡ್ತಿದ್ದೀನಿ. ಮಾತಾಡ್ತಿರ್ಬೇಕಾದ್ರೆ ನಾನು ಮಾತಾಡಿರೋದು ನಿಮ್ಮ ಕಿವಿಗೆ ಕೇಳಿಸ್ತದೆ. ಇಲ್ಲಿ ಲೈಟ್ ಏನ್ ಮಾಡುತ್ತೆ, ನಮ್ಮ ಸುತ್ತಮುತ್ತಲಿರುವ ಪ್ರಪಂಚನ ತೋರಿಸುತ್ತೆ. ಸೌಂಡ್ ಏನ್ ಮಾಡುತ್ತೆ, ನಮಗೆ ಕಮ್ಯುನಿಕೇಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇಲ್ಲಿ ನಾನು ಮಾತಾಡ್ತಿದ್ದೀನಿ, ನಾನೇನಾದೆ ಸೋರ್ಸ್ ಆಫ್ ಸೌಂಡ್, ನಾನು ಸೌಂಡ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಆ ಸೌಂಡ್ನ ನೀವು ಕೇಳಿಸ್ಕೋತೀರಾ. ನಾವು ಆಲ್ರೆಡಿ ಅಕಾರ್ಡಿಂಗ್ ಟು ದ ಡೆಫಿನೇಷನ್ ಸೌಂಡ್ ಈಸ್ ದ ಫಾರ್ಮ್ ಆಫ್ ಎನರ್ಜಿ ಅಂತ ಓದಿದೀವಿ, ರೈಟ್, ವಿಚ್ ಕಾಸಸ್ ಸೆನ್ಸೇಷನ್ ಆಫ್ ಹಿಯರಿಂಗ್. ಇಲ್ಲಿ ನಾನು ಮಾತಾಡ್ತಿದ್ದೀನಿ, ಸೌಂಡ್ ನಿಮ್ಗೆ ಕೇಳಿಸ್ತದೆ. ಇಲ್ಲಿ ಎನರ್ಜಿ ಟ್ರಾನ್ಸ್ಫರ್ ಐತೆ ಹೊರತು ನಾನು ಟ್ರಾನ್ಸ್ಫರ್ ಆಗಲಿಲ್ಲಲ್ಲ. ಇವಾಗ ನಾನು ಮಾತಾಡ್ತಿದ್ದೀನಿ, ನಾನು ನಿಮ್ಮ ಹತ್ರ ಬಂದು ಮಾತಾಡ್ತಿದ್ದೀನ, ಇಲ್ಲ ತಾನೆ, ಇಲ್ಲ, ಸೇಮ್ ಇದೇ ಪ್ಲೇಸಲ್ಲಿದ್ದು ಮಾತಾಡ್ತಿದ್ದೀನಿ, ಸ್ಟಿಲ್ ಯು ಆರ್ ಏಬಲ್ ಟು ಹಿಯರ್ ಮೈ ವಾಯ್ಸ್ ಅಲ್ವಾ. ಸೊ ನನಗೆ ನಾನೇ ಮ್ಯಾಟರ್ ಅಂತ ಕರ್ಕೋಬಹುದು. ಯಾಕಂದ್ರೆ ಮ್ಯಾಟರ್ ಅಂದ್ರೆ ನಮ್ಗೆ ಗೊತ್ತು, ಮಾಸ್ ಈಸ್ ಸಮಥಿಂಗ್ ವಿಚ್ ಆಕ್ಯುಪೈ ಸ್ಪೇಸ್, ಹ್ಯಾಸ್ ಮಾಸ್ ಪರ್ಸಿಡ್ ಬೈ ಆರ್ ಸೆನ್ಸಸ್. ನನಗೆ ಮಾಸ್ ಇದೆ, ನನ್ನ ನೋಡ್ತೀರಾ, ನನ್ನ ಟಚ್ನೂ ಮಾಡ್ಬೋದು, ಹಾಗೆ ನನಗೆ ಮಾಸ್ ಸಹಿತ ಇದೆ. ಹೆನ್ಸ್ ಐ ಆಮ್ ಎ ಮ್ಯಾಟರ್. ಸೊ ನಾನ್ ಮ್ಯಾಟರ್, ನಾನು ಮೂವ್ ಆಗ್ತಿಲ್ಲ ವಿತೌಟ್ ಆಕ್ಚುಲ್ ಆಫ್ ಟ್ರಾನ್ಸ್ಫರ್. ನಾನು ಟ್ರಾನ್ಸ್ಫರ್ ಆಗ್ತಿಲ್ಲ, ಬಟ್ ನಾನು ಎನರ್ಜಿನ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಇದನ್ನ ನಾವು ವೇವ್ ಅಂತ ಕರಿತೀವಿ. ವೇವ್ ಈಸ್ ನಥಿಂಗ್ ಬಟ್ ಟ್ರಾನ್ಸ್ಫರ್ ಆಫ್ ಎನರ್ಜಿ ವಿತೌಟ್ ಆಕ್ಚುಯಲ್ ಟ್ರಾನ್ಸ್ಫರ್ ಆಫ್ ಮ್ಯಾಟರ್. ಇನ್ನೊಂದು ಡೆಫಿನೇಷನ್ ಬರ್ತೀನಿ, ಸಪೋಸ್ ಇದು ನಿಮಗೆ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ ಇದನ್ನ ಓದ್ಕೊಳ್ಳಿ. ವೇವ್ ಈಸ್ ಎ ಟ್ರಾನ್ಸ್ಫರ್ ಆಫ್ ಎನರ್ಜಿ without actual transfer of matter. ಈ ಡೆಫಿನೇಷನ್ ನಿಮ್ಗೆ ಈಸಿ ಅನ್ಸುತ್ತೆ, ರೈಟ್? ಆಮೇಲೆ ವೇವ್ಸ್ ಏನಿದೆಯಲ್ಲ, ಇಲ್ಲಿ 2 ಟೈಪ್ಸ್ ಆಫ್ ವೇವ್ಸ್ ಇದೆ. ಇವಾಗ ಸದ್ಯಕ್ಕೆ ನಾನು ಜಸ್ಟ್ ಓವರ್ ವ್ಯೂ ಕೊಡ್ತೀನಿ. ವೇವ್ಸ್ ಆರ್ 2 ಟೈಪ್ಸ್. ಒಂದು ಮೆಕ್ಯಾನಿಕಲ್ ವೇವ್, ಇನ್ನೊಂದು ನಾನ್ ಮೆಕ್ಯಾನಿಕಲ್ ವೇವ್. ಬರೀತೀನಿ ನೋಡಿ, ಟೈಪ್ಸ್ ಆಫ್ ವೇವ್. ಇದರಲ್ಲಿ ಫಸ್ಟ್ ಒನ್ ಮೆಕ್ಯಾನಿಕಲ್ ವೇವ್, ನಾನ್ ಮೆಕ್ಯಾನಿಕಲ್ ವೇವ್. ಓಕೆ, ಏನಿದ್ರ ಅರ್ಥ? ಮೆಕ್ಯಾನಿಕಲ್ ವೇವ್ ಅಂದ್ರೇನು, ನಾನ್ ಮೆಕ್ಯಾನಿಕಲ್ ವೇವ್ ಅಂದ್ರೇನು? ಸಿಂಪಲ್ ವರ್ಡ್ ಅಲ್ಲಿ ಹೇಳ್ಬೇಕಂದ್ರೆ, ಡು ನಾಟ್, ಓಕೆ, ಇಟ್ ರಿಕ್ವೈರ್ಡ್ ಮಟೀರಿಯಲ್ ಮೀಡಿಯಂ ಟು ಪ್ರಾಪಗೇಟ್. ಈ ವೇವ್ಗೆ ದ ವೇವ್ ರಿಕ್ವೈರ್ಡ್ material medium to propagate.
ಪ್ರಾಪಗೇಟ್. ಹಾಗಿತ್ತಂದ್ರೆ ಈ ನಾನ್ ಮೆಕ್ಯಾನಿಕಲ್ ವೇವ್ ಅಂದ್ರೇನು? ಡು ನಾಟ್ ರಿಕ್ವೈರ್ಡ್ material medium to propagate. ಓಕೆ, ಇಷ್ಟಾಯ್ತು. ಎಕ್ಸಾಂಪಲ್, ಸರ್ ವೇವ್ ಅಂದ್ರೆ ಗೊತ್ತಾಯ್ತು, ಟೈಪ್ಸ್ ಆಫ್ ವೇವ್ ಗೊತ್ತಾಯ್ತು, ಬಟ್ ನನಗೆ ಅರ್ಥ ಆಗಿಲ್ಲ ಅನ್ನೋರು ಇರ್ತಾರೆ. ಇಲ್ಲಿ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಲೈಟ್ ಇದೆಯಲ್ಲ, ಲೈಟ್ ಅಥವಾ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್. ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅಲ್ಲಿ ನಿಮಗೆ ಸ್ಪೆಕ್ಟ್ರಮ್ ಸಿಗುತ್ತೆ. ಯು ವಿ, ಎಕ್ಸ್ ರೇ, ಗಾಮಾ ರೇ, ಅಲ್ಟ್ರಾ ವೈಲೆಟ್. ನಮಗೆ ನಾವೇನು ನೋಡ್ತಾ ಇದೀವಿ ಸುತ್ತಮುತ್ತಲು ಅದು ವಿಸಿಬಲ್ ಲೈಟ್ ಅಂತ ಕರಿತೀವಿ. ಈ ವಿಸಿಬಲ್ ಲೈಟ್ ಅಲ್ಲಿ ಅಗೇನ್ ದೇರ್ ಆರ್ 7 ಪ್ರಾಮಿನೆಂಟ್ ಕಲರ್ಸ್. ಈ ವಿಸಿಬಲ್ ಲೈಟ್ ಅನ್ನ ನಾವು ವೈಟ್ ಲೈಟ್ ಅಂತಾನು ಸಹಿತ ಕರಿತೀವಿ. ಈ ವೈಟ್ ಲೈಟ್ ರೈಟ್ ಹ್ಯಾಂಡ್ ಸೈಡ್ನು ಮತ್ತೆ ವೈಟ್ ಲೈಟ್ ಲೆಫ್ಟ್ ಹ್ಯಾಂಡ್ ಸೈಡ್ನು ಅಗೇನ್ ದೇರ್ ಆರ್ ಸ್ಪೆಕ್ಟ್ರಮ್ಸ್. ಆ ಎಂಟೈರ್ ಸ್ಪೆಕ್ಟ್ರಮ್ನ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ ಅಂತ ಕರಿತೀವಿ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್, ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ನ ಇಲ್ಲಿ ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಟ್ರಾವೆಲ್ ಆಗಬೇಕಾದ್ರೆ ದೇ ಡು ನಾಟ್ ರಿಕ್ವೈರ್ಡ್ ಎನಿ ಕೈಂಡ್ ಆಫ್ ಮೀಡಿಯಂ ಟು ಪ್ರಾಪಗೇಷನ್, ಫಾರ್ ದೇರ್ ಪ್ರಾಪಗೇಷನ್ ಅಂತಾನೆ ಹೇಳ್ಬೋದು. ಇಲ್ಲಿ ಡು ನಾಟ್ ರಿಕ್ವೈರ್ಡ್ ಮೆಟೀರಿಯಲ್ ಮೀಡಿಯಂ ಅಂದ್ರೆ ಏನಾತ? ಸರ್ ಸಪೋಸ್ ಅಲ್ಲಿ ಮೀಡಿಯಂ ಇದ್ರೆ ಅದು ಟ್ರಾವೆಲ್ ಆಗಲ್ವಾ? ಆಗುತ್ತೆ. ಅದು ಮೀಡಿಯಂ ಇದ್ರೂ ಟ್ರಾವೆಲ್ ಆಗುತ್ತೆ, ಮೀಡಿಯಂ ಇಲ್ದಿದ್ರೂ ಟ್ರಾವೆಲ್ ಆಗುತ್ತೆ. ಅಂದ್ರೆ ಇದ್ರ ಲೈಟ್ನ ಎಕ್ಸಾಂಪಲ್ ತಗೊಂಡ್ರೆ ಗ್ಲಾಸ್ ಅಲ್ಲೂ ಟ್ರಾವೆಲ್ ಆಗುತ್ತೆ, ವಾಟರ್ ಅಲ್ಲೂ ಟ್ರಾವೆಲ್ ಆಗುತ್ತೆ, ಏರ್ ಅಲ್ಲೂ ಟ್ರಾವೆಲ್ ಆಗುತ್ತೆ, ಸ್ಪೇಸ್ ಅಲ್ಲೂ ಟ್ರಾವೆಲ್ ಆಗುತ್ತೆ. ಸ್ಪೇಸ್ ಈಸ್ ನಥಿಂಗ್ ಬಟ್ ವ್ಯಾಕ್ಯೂಮ್. ಅರ್ಥ ಆಯ್ತಾ? ಇದು ನಾನ್ ಮೆಕ್ಯಾನಿಕಲ್ ವೇವ್ ಅಂತ ಕರಿತೀವಿ. ಎಕ್ಸಾಂಪಲ್ ಹೇಳೋದಾದ್ರೆ ಲೈಟ್ ವೇವ್ಸ್ ಅಥವಾ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್. ಎಕ್ಸಾಂಪಲ್ ಹೇಳಿದ್ರೆ ಲೈಟ್. ಓಕೆ, ಮೆಕ್ಯಾನಿಕಲ್ ವೇವ್ ಅಂದ್ರೇನು? ಮೆಕ್ಯಾನಿಕಲ್ ವೇವ್ಸ್ ಆರ್ ದ ವೇವ್ಸ್ ದೇ ರಿಕ್ವೈರ್ಡ್ ಮಟೀರಿಯಲ್ ಮೀಡಿಯಂ ಟು ಪ್ರಾಪಗೇಟ್, ಆರ್ ದ ವೇವ್ಸ್ ದೇ ರಿಕ್ವೈರ್ಡ್ ಮಟೀರಿಯಲ್ ಮೀಡಿಯಂ ಫಾರ್ ದೇರ್ ಪ್ರಾಪಗೇಷನ್ ಅಂತಾನು ಹೇಳ್ಬಹುದು. ಎಕ್ಸಾಂಪಲ್, ನಮ್ ಸೌಂಡ್ಗೆ ಮೀಡಿಯಂ ಇಲ್ಲ ಅಂತಂದ್ರೆ ಅವು ಟ್ರಾವೆಲ್ ಆಗಲ್ಲ. ವ್ಯಾಕ್ಯೂಮ್ ಅಲ್ಲಿ ಟ್ರಾವೆಲ್ ಆಗಲ್ಲ, ಸರ್ಫೇಸ್ ಆಫ್ ದ ಮೂನ್ ಅಲ್ಲೂ ಟ್ರಾವೆಲ್ ಆಗಲ್ಲ. ಹೆನ್ಸ್ ವಿ ಆರ್ ನಾಟ್ ಏಬಲ್ ಟು ಹಿಯರ್ ವಾಯ್ಸ್ ಅಥವಾ ಸೌಂಡ್ ಆನ್ ದ ಸರ್ಫೇಸ್ ಆಫ್ ದ ಮೂನ್. ಯಾಕೆಂದ್ರೆ ಅಲ್ಲಿ ವಾತಾವರಣ ಇಲ್ಲ. ಅರ್ಥ ಆಗ್ತಿದ್ರಾ? ಸೊ ಇದಕ್ಕೆ ಎಕ್ಸಾಂಪಲ್ ಮೆಕ್ಯಾನಿಕಲ್ ವೇವ್ಗೆ ಸೌಂಡ್. ಈ ಸೌಂಡ್ ಮತ್ತೆ ಲೈಟ್ ಆರ್ ದ ಎಕ್ಸಾಂಪಲ್ ಫಾರ್ ಮೆಕ್ಯಾನಿಕಲ್ ಆಸ್ ವೆಲ್ ಆಸ್ ನಾನ್ ಮೆಕ್ಯಾನಿಕಲ್ ವೇವ್ಸ್ ಅಂತ. ಇಲ್ಲಿ ಪ್ರಾಪಗೇಷನ್ ಆಫ್ ಸೌಂಡ್ ಅಂತ ಹೇಳಿದ್ನಲ್ಲ, ಈ ವೇವ್ಸ್ ನ 2 ಟೈಪ್ಸ್ ಅಲ್ಲಿ ಮತ್ತೆ ಡಿವೈಡ್ ಮಾಡಿದ್ದಾರೆ. ಒನ್ ಈಸ್ ಟ್ರಾನ್ಸ್ವರ್ಸ್ ವೇವ್, ಅದರ್ ಒನ್ ಈಸ್ ದ ಲಾಂಗಿಟ್ಯೂಡನಲ್ ವೇವ್. ಈ ಟ್ರಾನ್ಸ್ವರ್ಸ್ ವೇವ್ ಮತ್ತೆ ಲಾಂಗಿಟ್ಯೂಡನಲ್ ವೇವ್ಸ್ ಅಂದ್ರೆ ಏನು? ಈ ಸೌಂಡ್ ಟ್ರಾನ್ಸ್ವರ್ಸ್ ವೇವಾ ಅಥವಾ ಲಾಂಗಿಟ್ಯೂಡನಲ್ ವೇವಾ? ಈ ಲೈಟ್ ಟ್ರಾನ್ಸ್ವರ್ಸ್ ವೇವಾ ಅಥವಾ ಲಾಂಗಿಟ್ಯೂಡನಲ್ ವೇವಾ ಅಂತ ಡಿಸೈಡ್ ಮಾಡೋಕ್ಕೆ ನಿಮ್ಗೆ ಒಂದು ಸಿಮ್ಯುಲೇಷನ್ಸ್ ತೋರಿಸ್ತೇನೆ ನೋಡಿ. ಮೇಲ್ಗಡೆ ಇರೋದು ಲಾಂಗಿಟ್ಯೂಡನಲ್ ವೇವ್ ರೆಪ್ರೆಸೆಂಟೇಷನ್, ಕೆಳಗಡೆ ಇರೋದು ಟ್ರಾನ್ಸ್ವರ್ಸ್ ವೇವ್. ಓಕೆ, ಇಲ್ಲಿ ರನ್ ಮಾಡ್ತೀನಿ ನೋಡಿ. ಕಾಣಿಸ್ತಿದೇನಾ? ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಒಂದು ಬ್ಯಾಂಡ್ ಕಾಣಿಸ್ತದೆ, ಇಲ್ಲಿ ಮೂವ್ ಆಗ್ತಾನೇ ಇದೆ, ಮತ್ತೆ ಹಿಂದ್ಗಡೆ ಇನ್ನೊಂದು ಬ್ಯಾಂಡ್ ಬರ್ತಾ ಇದೆ. ಅದೇ ತರ ಕೆಳಗಡೆನು ಇಲ್ಲಿ ಒಂದು ಹೈಟ್ ವೇವ್ ಕಾಣಿಸ್ತದೆ ಈ ತರ. ಈ ಕೆಳಗಡೆ ಇರೋದು ಟ್ರಾನ್ಸ್ವರ್ಸ್ ವೇವ್, ಮೇಲ್ಗಡೆ ಇರೋದು ಲಾಂಗಿಟ್ಯೂಡನಲ್ ವೇವ್. ಈ ಫಸ್ಟ್ ಅಬ್ಸರ್ವ್ ಮಾಡಿ, ಈ ವೇವ್ ಅಂದ್ರೇನು? ಪ್ರೆಸೆಂಟೇಷನ್ ಆಫ್ ವೇವ್ ಅಂದ್ರೇನು? ಫಸ್ಟ್ ಆಫ್ ಆಲ್ ಪ್ರೆಸೆಂಟೇಷನ್ ಆಫ್ ವೇವ್ ಏನ್ ಇಂಡಿಕೇಟ್ ಮಾಡುತ್ತಂದ್ರೆ, ಯಾವಾಗ ಸೌಂಡ್ ಆಗಲಿ ಅಥವಾ ಯಾವುದೇ ವೇವ್ ಆಗಲಿ ಟ್ರಾವೆಲ್ ಆಗಬೇಕಾದ್ರೆ ಈ ಪ್ರೆಷರ್ ಮತ್ತೆ ಡೆನ್ಸಿಟಿ ಯಾವ ತರ ವೇರಿ ಆಗುತ್ತೆ ಅನ್ನೋದು. ಇಲ್ಲಿ ನೋಡ್ಬೋದು, ಈ ಲೈನ್ಸ್ ಇದೆಯಲ್ಲ, ಇದು ಪಾರ್ಟಿಕಲ್ಸ್ ಅಂತ ಅನ್ಕೊಳ್ಳಿ. ಓಕೆ, ಲೈನ್ಸ್ ಇದೆಯಲ್ಲ ಅದನ್ನು ಪಾರ್ಟಿಕಲ್ಸ್ ಅಂತ ಅನ್ಕೊಳ್ಳಿ. ನೋಡಿ, ಕೆಲವು ಜಾಗದಲ್ಲಿ ಎಲ್ಲ ಲೈನ್ಸ್ ಒಟ್ಟೊಟ್ಟಿಗೆ ಇದೆ, ಇನ್ನು ಕೆಲವು ಜಾಗದಲ್ಲಿ ದೂರ ಇದೆ. ಈ ಒಟ್ಟೊಟ್ಟಿಗೆ ಇರೋದನ್ನ ನಾವು ಕಂಪ್ರೆಷನ್ ಅಂತ ಕರಿತೀವಿ.
ದೂರ ದೂರ ಇರೋ ಪ್ಲೇಸ್ನ ನಾವು ರೇರ್ ಫ್ರಾಕ್ಷನ್ ಅಂತ ಕರಿತೀವಿ. ಇಲ್ಲಿ ಕಂಪ್ರೆಷನ್ ಮಿಕ್ಕಿದ್ದು ರೇರ್ ಫ್ರಾಕ್ಷನ್, ಕಂಪ್ರೆಷನ್ ರೇರ್ ಫ್ರಾಕ್ಷನ್, ಕಂಪ್ರೆಷನ್ ರೇರ್ ಫ್ರಾಕ್ಷನ್. ಈ ಕಂಪ್ರೆಷನ್ ಅಲ್ಲಿ ಯಾವಾಗ ಮಾಲಿಕ್ಯೂಲ್ಸ್ ಅಥವಾ ಪಾರ್ಟಿಕಲ್ಸ್ ಒತ್ತೊತ್ತಾಗಿದ್ರೆ ಅಲ್ಲಿ ಪ್ರೆಷರ್ ಜಾಸ್ತಿ ಇರುತ್ತೆ. ಒತ್ತೊತ್ತಾಗಿದ್ರೆ ವಾಲ್ಯೂಮ್ ಕಮ್ಮಿ ಆಗಿರೋದ್ರಿಂದ ಡೆನ್ಸಿಟಿನೂ ಜಾಸ್ತಿ ಇರುತ್ತೆ. ಯಾಕೆ? ಡೆನ್ಸಿಟಿ ಇಸ್ ಗಿವೆನ್ ಬೈ ಮಾಸ್ ಓವರ್ ವಾಲ್ಯೂಮ್. ವಾಲ್ಯೂಮ್ ಕಮ್ಮಿ ಆಯ್ತಂದ್ರೆ ಡೆನ್ಸಿಟಿ ಜಾಸ್ತಿ ಆಗುತ್ತೆ, ವಾಲ್ಯೂಮ್ ಜಾಸ್ತಿ ಆಯ್ತಂದ್ರೆ ಡೆನ್ಸಿಟಿ ಕಮ್ಮಿ ಆಗುತ್ತೆ. ಯೂನಿವರ್ಸಲಿ ಪ್ರಪೋರ್ಷನಲ್. ಇಲ್ಲಿ ಸ್ಪೇಸ್ ಕಮ್ಮಿ ಇರೋದ್ರಿಂದ ಡೆನ್ಸಿಟಿ ಜಾಸ್ತಿ ಆಯ್ತು, ಹಾಗೆ ಪಾರ್ಟಿಕಲ್ಸ್ ಒತ್ತೊತ್ತಾಗಿರೋದ್ರಿಂದ ಪ್ರೆಷರು ಜಾಸ್ತಿ ಆಗುತ್ತೆ. ಇಲ್ಲಿ ಕಂಪ್ರೆಷನ್ ಇಂಡಿಕೇಟ್ಸ್ ಮೋರ್ ಡೆನ್ಸಿಟಿ ಅಂಡ್ ಮೋರ್ ಪ್ರೆಷರ್, ಅಥವಾ ಹೈ ಡೆನ್ಸಿಟಿ ಹೈ ಪ್ರೆಷರ್ ಅಂತ ಇಂಡಿಕೇಟ್ ಮಾಡುತ್ತೆ. ಈ ರೇರ್ ಫ್ರಾಕ್ಷನ್ ಏನ್ ಇಂಡಿಕೇಟ್ ಮಾಡುತ್ತೆ ಅಂತಂದ್ರೆ ಇಲ್ಲಿ ಲೋ ಪ್ರೆಷರ್ ಅಂಡ್ ಲೋ ಡೆನ್ಸಿಟಿನ ಇಂಡಿಕೇಟ್ ಮಾಡುತ್ತೆ. ಇದನ್ನ ವೇವ್, ಈ ಯಾವ ಪ್ರೆಸೆಂಟ್ ನಾವು ಈ ವೇವ್ನ ಗ್ರಾಫಿಕಲಿ ಪ್ರೆಸೆಂಟ್ ಮಾಡ್ಬೇಕಂದ್ರೆ ನಾವು ಒಂದು ಎಕ್ಸ್ ಆಕ್ಸಿಸ್ ಮತ್ತೆ ವೈ ಆಕ್ಸಿಸ್ ಕೋಆರ್ಡಿನೇಟ್ಸ್ ತಗೊಂತೀವಿ ಮ್ಯಾಥಮೆಟಿಕಲಿ. ಓಕೆ, ಅದನ್ನ ಆಮೇಲೆ ಹೇಳ್ತೇನೆ. ಇವಾಗ ಸದ್ಯಕ್ಕೆ ನಿಮಗೆ ರೇರ್ ಫ್ರಾಕ್ಷನ್ ಮತ್ತೆ ಕಂಪ್ರೆಷನ್ ಬಗ್ಗೆ ಗೊತ್ತಾಯ್ತಾ? ಕಂಪ್ರೆಷನ್ ಇಸ್ ನಥಿಂಗ್ ಬಟ್ ಹೈ ಪ್ರೆಷರ್ ಅಂಡ್ ಹೈ ಡೆನ್ಸಿಟಿ. ರೇರ್ ಫ್ರಾಕ್ಷನ್ ಇಸ್ ನಥಿಂಗ್ ಬಟ್ ಲೋ ಪ್ರೆಷರ್ ಅಂಡ್ ಲೋ ಡೆನ್ಸಿಟಿ. ಹಾಗೆ ಇನ್ನೊಂದು ನೋಡ್ಬೋದು, ಇದನ್ನ ನಾನು ಲಾಂಗಿಟ್ಯೂಡನಲ್ ವೇವ್ ಅಂತ ಕರೆದೆ, ರೈಟ್? ಈ ಲಾಂಗಿಟ್ಯೂಡನಲ್ ವೇವ್ ಏನು ಮಾಡುತ್ತಂದ್ರೆ ಇಟ್ ರಿಕ್ವೈರ್ ಮಟೀರಿಯಲ್ ಮೀಡಿಯಂ. ಇಟ್ ರಿಕ್ವೈರ್ಸ್ ಮಟೀರಿಯಲ್ ಮೀಡಿಯಂ. ನಾನು ಏನು ಹೇಳಿದೆ, ಇದು ಪಾರ್ಟಿಕಲ್ಸ್ ಅಂತ ಹೇಳಿದೆ ತಾನೆ. ಪಾರ್ಟಿಕಲ್ಸ್ ಇಸ್ ನಥಿಂಗ್ ಬಟ್ ಎ ಮೀಡಿಯಂ. ಅದು ಏರ್ ಮೀಡಿಯಂ ಆಗಿರ್ಬೋದು, ವಾಟರ್ ಮೀಡಿಯಂ ಆಗಿರ್ಬೋದು, ಅಥವಾ ಸಾಲಿಡ್ ಮೀಡಿಯಂ ಆದರೂ ಆಗಿರ್ಬೋದು. ಲಾಂಗಿಟ್ಯೂಡನಲ್ ವೇವ್. ಹೆನ್ಸ್ ಅವರ್ ಸೌಂಡ್ ಇಸ್ ಎ ಲಾಂಗಿಟ್ಯೂಡನಲ್ ವೇವ್. ಹಾಗಿದ್ರೆ ಟ್ರಾನ್ಸ್ವರ್ಸ್ ವೇವ್ ಅಂದ್ರೆ ಏನು? ಟ್ರಾನ್ಸ್ವರ್ಸ್ ವೇವ್ಸ್, ಇಲ್ಲಿ ವೇವ್ ಮೋಷನ್ ಫಸ್ಟ್ ಆಫ್ ಆಲ್ ಇಲ್ಲಿ ನೋಡ್ಬೋದು. ಲಾಂಗಿಟ್ಯೂಡನಲ್ ವೇವ್ ಅಲ್ಲಿ ವೇವ್ ಮೋಷನ್ ಮತ್ತೆ ಪಾರ್ಟಿಕಲ್ ಮೋಷನ್ ಒಂದೇ ಕಡೆ ಇದೆ. ಡೈರೆಕ್ಷನ್ ನೋಡಿ, ವೇವ್ ಮೋಷನ್ ಅಂಡ್ ಪಾರ್ಟಿಕಲ್ ಮೋಷನ್ ಒಂದೇ ಕಡೆ ಇದೆ. ಓಕೆ, ಬಟ್ ಇಲ್ಲಿ ಕೆಳಗಡೆ ನೋಡಿ, ಟ್ರಾನ್ಸ್ವರ್ಸ್ ಮೋಷನ್ ಅಲ್ಲಿ ಪಾರ್ಟಿಕಲ್ ಈ ತರ ಹೋಗ್ತಾ ಇರುತ್ತೆ. ವೈ ಆಕ್ಸಿಸ್ ಅಲ್ಲಿ, ವೈ ಆಕ್ಸಿಸ್ ಅಲ್ಲಿ ಮೂವ್ ಆಗುತ್ತೆ. ಅಪ್ವರ್ಡ್ ಡೌನ್ವರ್ಡ್, ಅಪ್ವರ್ಡ್ ಡೌನ್ವರ್ಡ್, ಅಪ್ವರ್ಡ್ ಡೌನ್ವರ್ಡ್, ಈ ತರ ಹೋಗ್ತಾ ಇರುತ್ತೆ. ಅಂದ್ರೆ ಇಲ್ಲಿ ವೇವ್ ಮೋಷನ್ ಅಂಡ್ ಪಾರ್ಟಿಕಲ್ ಮೋಷನ್ಸ್ ಆರ್ ಪರ್ಪೆಂಡಿಕ್ಯುಲರ್ ಟು ಈಚ್ ಅದರ್. ಇದು ಟ್ರಾನ್ಸ್ವರ್ಸ್ ವೇವ್ ಕೇಸ್ ಆಗುತ್ತೆ. ಹಾಗಿದ್ರೆ ಲಾಂಗಿಟ್ಯೂಡನಲ್ ವೇವ್ ಕೇಸ್ ಏನು? ವಿತ್ ರೆಸ್ಪೆಕ್ಟ್ ಟು ಟ್ರಾನ್ಸ್ವರ್ಸ್ ವೇವ್, ದ ಆಂಗಲ್ ಬಿಟ್ವೀನ್ ಪಾರ್ಟಿಕಲ್ ಮೋಷನ್ ಆಸ್ ವೆಲ್ ಆಸ್ ವೇವ್ ಮೋಷನ್ ಪರ್ಪೆಂಡಿಕ್ಯುಲರ್ ಅಂದ್ರೆ 90 ಡಿಗ್ರಿ. ಬಟ್ ಇನ್ ಕೇಸ್ ಆಫ್ ಲಾಂಗಿಟ್ಯೂಡನಲ್ ನೋಡಬಹುದು, ವೇವ್ ಮೋಷನ್ ಮತ್ತೆ ಪಾರ್ಟಿಕಲ್ ಮೋಷನ್ ಸೇಮ್ ಡೈರೆಕ್ಷನ್ ಅಲ್ಲಿ ಇದೆ. ಸೇಮ್ ಡೈರೆಕ್ಷನ್ ಅಂದ್ರೆ 0 ಡಿಗ್ರಿ, ರೈಟ್? ಸೊ ಲಾಂಗಿಟ್ಯೂಡನಲ್ ವೇವ್ ಅಂಡ್ ಟ್ರಾನ್ಸ್ವರ್ಸ್ ವೇವ್. ಇಲ್ಲಿ ನಮ್ಮ ಸೌಂಡ್ ನ ಲಾಂಗಿಟ್ಯೂಡನಲ್ ವೇವ್ ಅಂತ ಹೇಗೆ ಹೇಳ್ತೀರಾ ಸರ್ ನೀವು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಓಕೆ, ನಿಂತ್ಕೊಂಡು ನಾನು ಈ ಡೈರೆಕ್ಷನ್ ಅಲ್ಲಿ ಮಾತಾಡ್ತಿದ್ದೀನಿ. ನಾನು ಈ ಡೈರೆಕ್ಷನ್ ಅಲ್ಲಿ ಮಾತಾಡಿದ್ರೆ ನಾನು ಮುಂದೆ ಏರ್ ಪಾರ್ಟಿಕಲ್ ಇದೆ ತಾನೆ. ಇವಾಗ ನಾನು ಮಾತಾಡಿದ್ರೆ ಇಲ್ಲಿ ಪ್ರೆಷರ್ ಕ್ರಿಯೇಟ್ ಆಯ್ತು. ಯಾಕೆ? ನನ್ನ ಇಲ್ಲಿ ಏನಂತಾರೆ ಇದಕ್ಕೆ, ವಿಂಡ್ ಪೈಪ್ ಏನಿದೆ, ಈ ವಿಂಡ್ ಪೈಪ್ ಅಲ್ಲಿ ನನಗೆ ಏರ್ ಆಚೆ ಬರ್ತದೆ ಮಾತಾಡುವಾಗ. ಓಕೆ, ಸೊ ಮಾತಾಡಿದಾಗ ಇದು ಏನ್ ಮಾಡುತ್ತೆ, ಈ ಏರ್ ಪ್ರೆಷರ್ ಕ್ರಿಯೇಟ್ ಮಾಡುತ್ತೆ. ಅದ್ರ ಮೇಲೆ ಇಲ್ಲಿ ನನ್ನ ಮೌತ್ ಪಕ್ಕದಲ್ಲಿರುವ ಏರ್ ಪಾರ್ಟಿಕಲ್ ಮೇಲೆ ಪ್ರೆಷರ್ ಕ್ರಿಯೇಟ್ ಮಾಡುತ್ತೆ. ಈ ಏರ್ ಪಾರ್ಟಿಕಲ್ ಮೂವ್ ಆಗುತ್ತೆ, ಮುಂದೆಗಡೆ ಇರೋ ಪಾರ್ಟಿಕಲ್ಸ್ ಟಚ್ ಮಾಡುತ್ತೆ, ಈ ತರ ಟಚ್ ಮಾಡುತ್ತೆ. ಹಾಗೆ ಈ ಮುಂದೆ ಇರೋ ಏರ್ ಪಾರ್ಟಿಕಲ್ ಅಗೇನ್ ತನ್ನ ಮುಂದೆ ಇರೋದನ್ನ ಟಚ್ ಮಾಡುತ್ತೆ. ಈ ತರ ಟಚ್ ಮಾಡ್ತಾ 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 ಹೋಗುತ್ತೆ. ಓಕೆ, ಇದನ್ನ ಡಿಸ್ಟರ್ಬೆನ್ಸ್ ಅಂತ ಕರಿತೀವಿ. ಸೊ ಈ ಡಿಸ್ಟರ್ಬೆನ್ಸ್ ನಾವು ಇದೇ ತರ ಮೂವ್ ಆಗ್ತಾ ಇರುತ್ತೆ. ಪಾರ್ಟಿಕಲ್ ಇದೇ ಡೈರೆಕ್ಷನ್ ಮೂವ್ ಆಗ್ತಿದೆ, ಎಲ್ಲ ಪಾರ್ಟಿಕಲ್ ಇದೇ ಡೈರೆಕ್ಷನ್ ಮೂವ್ ಆಗ್ತಿದೆ. ನನ್ನ ಸೌಂಡ್ ವೇವ್, ನನ್ನ ಸೌಂಡ್ ಯಾವ ಡೈರೆಕ್ಷನ್ ಮೂವ್ ಆಗ್ತಿದೆ, ಇದೇ ಡೈರೆಕ್ಷನ್ ಮೂವ್ ಆಗ್ತಿದೆ. ಡೈರೆಕ್ಷನ್ ಆಫ್ ಸೌಂಡ್ ಅಂಡ್ ಡೈರೆಕ್ಷನ್ ಆಫ್ ವೇವ್ ಪಾರ್ಟಿಕಲ್. ಇಲ್ಲಿ ಹೇಳ್ಬೋದು, ಡೈರೆಕ್ಷನ್ ಆಫ್ ಪಾರ್ಟಿಕಲ್, ಡೈರೆಕ್ಷನ್ ಆಫ್ ವೇವ್ ಮೋಷನ್ ಆರ್ ಇನ್ ದ ಸೇಮ್ ಡೈರೆಕ್ಷನ್. ಸೊ ಅದನ್ನ ನಾವು ಲಾಂಗಿಟ್ಯೂಡನಲ್ ವೇವ್ ಅಂತ ಕರಿತೀವಿ. ಸೊ ಹೆನ್ಸ್ ಅವರ್ ಸೌಂಡ್ ವೇವ್ ಇಸ್ ಎ ಲಾಂಗಿಟ್ಯೂಡನಲ್ ವೇವ್. ಅರ್ಥ ಆಯ್ತಾ? ಸೊ ಇದನ್ನೇ ನಾವು ಗ್ರಾಫಿಕಲಿ ಯಾವ ತರ ಪ್ರೆಸೆಂಟ್ ಮಾಡ್ತೀವಿ ಅನ್ನೋದು ತೋರಿಸ್ತೇನೆ. ಓಕೆ, ನೆಕ್ಸ್ಟ್. ಸೊ ಇಲ್ಲಿ ರೆಪ್ರೆಸೆಂಟೇಷನ್ ಆಫ್ ವೇವ್ ನಾವು 2 ways ಅಲ್ಲಿ ಪ್ರೆಸೆಂಟ್ ಮಾಡಬಹುದು. ಒಂದು ಡಿಸ್ಪ್ಲೇಸ್ಮೆಂಟ್ ವರ್ಸಸ್ ಟೈಮ್, ಇನ್ನೊಂದು ಡಿಸ್ಪ್ಲೇಸ್ಮೆಂಟ್ ವರ್ಸಸ್ ಡಿಸ್ಟೆನ್ಸ್. ಓಕೆ, ನಮಗೆ ಸಿಚುವೇಶನ್ ತಕ್ಕಂತೆ ಈ ಗ್ರಾಫ್ನ ಯೂಸ್ ಮಾಡಬೇಕಾಗತ್ತೆ. ನಮ್ಗೆ ಏನಾದರೂ ಕ್ವಶನ್ ಅಲ್ಲಿ ಟೈಮ್ ಪೀರಿಯಡ್ ಕೊಟ್ಟಿದ್ರೆ ನಾವು ಎಕ್ಸ್ ಆಕ್ಸಿಸ್ ಅಲ್ಲಿ ಟೈಮ್ ತಗೋಬೇಕು. ಅದೇ ವೇವ್ ಲೆಂತ್ ಅಲ್ಲಿ ಕ್ವಶನ್ ಕೊಟ್ಟಿದ್ರೆ ನಮಗೆ ಎಕ್ಸ್ ಆಕ್ಸಿಸ್ ವೇವ್ ಲೆಂತ್ ಅಲ್ಲಿ ತಗೋಬೇಕು, ಅಂದ್ರೆ ಡಿಸ್ಟೆನ್ಸ್. ನೋಡಿ, ಈ ಕೇಸ್ ಫಾರ್ ಅ ಟೈಮ್
ಟೈಮ್ ಪೀರಿಯಡ್ ಕ್ವಶನ್ ಕೊಟ್ಟಿದ್ರೆ, ಕ್ವಶನ್ ಅಲ್ಲಿ ಟೈಮ್ ಪೀರಿಯಡ್ ಮೆನ್ಷನ್ ಆಗಿದ್ರೆ, ಇದು ಯಾವ ಡ್ರಾ ಮಾಡಬೇಕು, ಕ್ವಶನ್ ಅಲ್ಲಿ ವೇವ್ ಲೆಂತ್ ಕೊಟ್ಟಿದ್ರೆ, ವೇವ್ ಲೆಂತ್ ಕೊಟ್ಟಿದ್ರೆ. ಓಕೆ, ಸೊ ಇದು ಏನ್ ಇಂಡಿಕೇಟ್ ಮಾಡುತ್ತೆ ನೋಡಿ, ಇವುಗಳನ್ನ ಇದನ್ನ ಪೀಕ್ ಅಂತ ಕರೀತಾರೆ. ಓಕೆ, ಇದನ್ನ ವ್ಯಾಲಿ ಅಂತ ಕರೀತಾರೆ, ವ್ಯಾಲಿ. ಸೊ ಈ ಪೀಕ್ನೇ ಕ್ರೆಸ್ಟ್ ಅಂತ ಕರೀತಾರೆ, ಈ ವ್ಯಾಲಿನೇ ಟ್ರಫ್ ಅಂತ ಕರೀತಾರೆ. ರೈಟ್? ಸೊ ಕ್ರೆಸ್ಟ್ ಅಂಡ್ ಟ್ರಫ್, ಇಲ್ಲಿ ಮೇಲ್ಗಡೆ ಇರೋದು ಕ್ರೆಸ್ಟ್, ಇಲ್ಲಿ ಕೆಳಗಡೆ ಇರೋದು ಟ್ರಫ್. ಈ ಎಕ್ಸ್ ಆಕ್ಸಿಸ್ ಏನಿದೆಯಲ್ಲ ಟೈಮ್ ನ ರೆಪ್ರೆಸೆಂಟ್ ಮಾಡ್ತದೆ, ವೈ ಆಕ್ಸಿಸ್ ಏನ್ ರೆಪ್ರೆಸೆಂಟ್ ಮಾಡ್ತದೆ ಅಂದ್ರೆ ಡಿಸ್ಪ್ಲೇಸ್ಮೆಂಟ್ ಆಫ್ ದ ಪಾರ್ಟಿಕಲ್. ವೈ ಆಕ್ಸಿಸ್ ಅಲ್ಲಿ ಪಾರ್ಟಿಕಲ್ ಏನಾದರೂ ಡಿಸ್ಪ್ಲೇಸ್ಮೆಂಟ್ ಆಯ್ತು ಅನ್ಕೊಳ್ಳಿ, ಅದು ಟ್ರಾನ್ಸ್ವರ್ಸ್ ವೇವ್. ಡಿಸ್ಪ್ಲೇಸ್ಮೆಂಟ್ ಆಫ್ ದ ಪಾರ್ಟಿಕಲ್ ಎಕ್ಸ್ ಆಕ್ಸಿಸ್ ಅಲ್ಲಿ ಆಯ್ತಂದ್ರೆ ಅದು ಲಾಂಗಿಟ್ಯೂಡಿನಲ್ ವೇವ್. ಅರ್ಥ ಆಯ್ತಾ? ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಎಕ್ಸ್ ಆಕ್ಸಿಸ್ ಅಲ್ಲಿ ಟೈಮ್ ಇದೆ, ರೈಟ್? ಇಲ್ಲಿ ಎಕ್ಸ್ ಆಕ್ಸಿಸ್ ಅಲ್ಲಿ ಡಿಸ್ಟೆನ್ಸ್ ಇದೆ. ಈ ಎರಡೂ ರೀತಿಯಲ್ಲಿ ನಾವು ವೇವ್ ನ ಪ್ರೆಸೆಂಟ್ ಮಾಡಬಹುದು. ಟೈಮ್ ಆಕ್ಸಿಸ್ ಯಾವಾಗ ಯೂಸ್ ಮಾಡ್ತೀವಿ? ಟೈಮ್ ಪೀರಿಯಡ್ ಕ್ವಶನ್ ಅಲ್ಲಿ ಇದ್ದಾಗ. ಡಿಸ್ಟೆನ್ಸ್ ಆಕ್ಸಿಸ್ ಯಾವಾಗ ಯೂಸ್ ಮಾಡ್ತೀವಿ? ವೇವ್ ಲೆಂತ್ ಇದ್ದಾಗ. ಓಕೆ, ಸೊ ಫಾರ್ ಲಾಂಗಿಟ್ಯೂಡಿನಲ್ ವೇವ್ ಇಲ್ಲೇನಿದೆಯಲ್ಲ ಡಾರ್ಕ್ ಪ್ಯಾಚಸ್, ಅದನ್ನ ಕಂಪ್ರೆಷನ್, ಇಲ್ಲಿ ಮಧ್ಯದಲ್ಲಿರೋದು ರೇರ್ ಫ್ರಾಕ್ಷನ್. ಎಲ್ಲಿ ಸ್ಪೇಸಿಂಗ್ ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತಲ್ಲ ಅದನ್ನ ರೇರ್ ಫ್ರಾಕ್ಷನ್ ಅಂತೀವಿ, ಎಲ್ಲಿ ಒತ್ತೊತ್ತಾಗಿದ್ರೆ ಅದನ್ನ ಕಂಪ್ರೆಷನ್ ಅಂತ ಕರಿತೀವಿ. ಬಟ್ ವಿತ್ ರೆಸ್ಪೆಕ್ಟ್ ಟು ಟ್ರಾನ್ಸ್ವರ್ಸ್ ವೇವ್ ನೋಡಿ, ಈ ಹೈಟ್ ಏನಿದೆಯಲ್ಲ ಅದನ್ನ ಆಂಪ್ಲಿಟ್ಯೂಡ್ ಅಂತ ಕರಿತೀವಿ, ಅದನ್ನ ಮ್ಯಾಕ್ಸಿಮಮ್ ಡಿಸ್ಪ್ಲೇಸ್ಮೆಂಟ್ ಆಫ್ ದ ಪಾರ್ಟಿಕಲ್ ಫ್ರಮ್ ದ ಮೀನ್ ಪೊಸಿಷನ್ ಅಂತಾನು ಹೇಳ್ಬೋದು. ಬಟ್ ಇಲ್ಲಿ ನಮಗೆ ಲಾಂಗಿಟ್ಯೂಡಿನಲ್ ವೇವ್ ಇರೋದ್ರಿಂದ ನಾವು ಡೈರೆಕ್ಟ್ ಆಗಿ ಕಂಪ್ರೆಷನ್ ಮತ್ತೆ ರೇರ್ ಫ್ರಾಕ್ಷನ್ ಯೂಸ್ ಮಾಡ್ಕೊಂಡೆ ನಾವು ತಿಳ್ಕೊಬಹುದು. ಓಕೆ, ನನಗೆ ಇನ್ನು ಇಲ್ಲೊಂದು ಕ್ವಶನ್ ಏನಂತಂದ್ರೆ, ಈ ಡಾರ್ಕ್ ಪ್ಯಾಚ್ ನೋಡಿ, ಇದನ್ನ ಕಂಪ್ರೆಷನ್. ಓಕೆ, ಕಂಪ್ರೆಷನ್ ಡಿಗ್ರೀಸ್ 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 ಡಿಗ್ರೀಸ್, ಮತ್ತೆ ಇಲ್ಲಿಂದ ಇನ್ಕ್ರೀಸ್ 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 ಆಗಿ ಮತ್ತೆ ಡಿಗ್ರೀಸ್ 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 ಅಂಡ್ ಇನ್ಕ್ರೀಸ್ ಆಗ್ತಿದೆ. ಸೊ ಇಲ್ಲಿ ನಾರ್ಮಲ್ ಆಗಿ ವೈಬ್ರೇಷನ್ ಮೋಷನ್ ಓದಿದಿರಾ, ಆಸಿಲೇಟರಿ ಮೋಷನ್ ಓದಿದಿರಾ. ಟು ಆ್ಯಂಡ್ ಫ್ರೋ ಮೋಷನ್ ಆಫ್ ಅ ಪಾರ್ಟಿಕಲ್ ಏನಂತ ಕರೀತೀರಾ? ವೈಬ್ರೇಟರಿ ಮೋಷನ್. ಓಕೆ, ಅದನ್ನ ಫೋರ್ತ್ ಅಂಡ್ ಬ್ಯಾಕ್ ವರ್ಡ್ ಮೋಷನ್ ಅಂತಾನೂ ಕರೀತಾರೆ. ಇಲ್ಲಿ ಸಹಿತ ವೇವ್ ಒಂದ್ಸತಿ ಅಪ್ ಹೋಗಿ ಡೌನ್ ಬಂದು ಮತ್ತೆ ಅಪ್ ಹೋದ್ರೆ ಅದನ್ನ ಒನ್ ಆಸಿಲೇಷನ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಸೊ ಇದನ್ನ ಯೂಸ್ ಮಾಡಿಕೊಂಡು ನಾವು ಕೆಲವು ಟರ್ಮ್ಸ್ ನ ಡಿಫೈನ್ ಮಾಡ್ತೀವಿ. ಸೊ ಟರ್ಮ್ಸ್ ರಿಲೇಟೆಡ್ ಟು ಸೌಂಡ್ ವೇವ್ಸ್. ಓಕೆ, ಟರ್ಮ್ಸ್ ರಿಲೇಟೆಡ್ ಟು ಸೌಂಡ್ ವೇವ್ಸ್, ಇದೊಂದು ಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ಪ್ರೀವಿಯಸ್ ಪ್ರೆಸೆಂಟೇಷನ್ ಸೇಮ್. ಆಂಪ್ಲಿಟ್ಯೂಡ್. ಆಂಪ್ಲಿಟ್ಯೂಡ್ ಅಂದ್ರೇನು? ಆಂಪ್ಲಿಟ್ಯೂಡ್ ಅಂದ್ರೇನು ನೋಡಿ, ಇದನ್ನ ಪ್ರೆಸೆಂಟೇಷನ್ ಆಫ್ ವೇವ್ ಅಂತ ಹೇಳಿದೆ ತಾನೆ. ಇಟ್ ಇಸ್ ದ ಮ್ಯಾಕ್ಸಿಮಮ್ ಡಿಸ್ಪ್ಲೇಸ್ಮೆಂಟ್. ಇಲ್ಲೊಂದು ಕೇಳ್ಬೋದು, ಸರ್ ಕೆಳಗಡೆನೂ ಡಿಸ್ಪ್ಲೇಸ್ಮೆಂಟ್ ಇದೆಯಲ್ಲ? ಎಸ್, ಆಫ್ ಕೋರ್ಸ್ ಯು ಕ್ಯಾನ್ ಕನ್ಸಿಡರ್ ದಿಸ್ ಆಲ್ಸೋ, ಬಟ್ ಮ್ಯಾಕ್ಸಿಮಮ್ ಡಿಸ್ಪ್ಲೇಸ್ಮೆಂಟ್ ಇರಬೇಕು. ಸರ್ ಮ್ಯಾಕ್ಸಿಮಮ್ ಡಿಸ್ಪ್ಲೇಸ್ಮೆಂಟ್ ಯಾಕೆ ಮಿಡ್ಲ್ ಅಲ್ಲಿ ಕನ್ಸಿಡರ್ ಮಾಡಿದ್ರೆ ಅಂದ್ರೆ, ಇಲ್ಲಿಂದ ನೋಡಿ ಇದಕ್ಕೆ ಕನ್ಸಿಡರ್ ಮಾಡಿದ್ರೆ ಹೈಟ್ ಎಷ್ಟಿದೆ? ಕಮ್ಮಿ ಇದೆ. ಇಲ್ಲಿ ತಗೊಂಡ್ರೆ ಇದಕ್ಕಿಂತ ಕಂಪೇರ್ ಮಾಡಿದ್ರೆ ಜಾಸ್ತಿ ಇದೆ. ಹಿಂಗೆ ಬರಿತಾ ಬರಿತಾ ಹೋದ್ರೆ this will be the maximum displacement of the particle ಅಲ್ವಾ, ಅಥವಾ ಮ್ಯಾಕ್ಸಿಮಮ್ ಡಿಸ್ಪ್ಲೇಸ್ಮೆಂಟ್ ಆಫ್ ಅ ವೇವ್ ಅಂತಾನು ಹೇಳ್ಬೋದು. ಇದನ್ನು ನಾವು ಆಂಪ್ಲಿಟ್ಯೂಡ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಸೊ ಆಂಪ್ಲಿಟ್ಯೂಡ್ ಡಿಫೈನ್ ಮಾಡೋದಾದ್ರೆ, the maximum displacement of particle of the medium from its mean position. Its mean position. Its mean position. ನಿಮಗೆ ಡೌಟ್ ಬರ್ಬೋದು, ಸರ್ ಇದು ವಾಟ್ ಈಸ್ ದಿಸ್ ಮೀನ್ ಪೊಸಿಷನ್? ನೋಡಿ, ಇಲ್ಲಿಂದ ಪಾರ್ಟಿಕಲ್, ಓಕೆ, ಇಲ್ಲಿಂದ ಸ್ಟಾರ್ಟ್ ಆಯಿತು ಪಾರ್ಟಿಕಲ್, ಇಲ್ಲಿಂದ ಸ್ಟಾರ್ಟ್ ಆಯಿತು. ಓಕೆ, ಸೊ ದಿಸ್ ವಿಲ್ ಬಿ ದ ಮೀನ್ ಪೊಸಿಷನ್. ಓಕೆ, ಇನ್ಕ್ರೀಸ್ ಇನ್ಕ್ರೀಸ್ ಆಯಿತು ಆಯಿತು, ಹೈಟ್ ಇನ್ಕ್ರೀಸ್ ಆಯಿತು ಆಯಿತು,
ಮತ್ತೆ ಇಲ್ಲಿಗೆ ಬಂತು, ಮ್ಯಾಕ್ಸಿಮಮ್ ಡಿಸ್ಪ್ಲೇಸ್ಮೆಂಟ್ ಆಯಿತು. ಆಮೇಲೆ ಏನಾಗ್ತದೆ, ಡಿಗ್ರೀಸ್ ಆಗ್ತದೆ, ರೈಟ್. ಫ್ರಮ್ ಎಲ್ಲಿಂದ ನಾವು ಮೆಜರ್ ಮಾಡ್ತೀವಿ, ಫ್ರಮ್ ಇಟ್ಸ್ ಮೀನ್ ಪೊಸಿಷನ್. ಮೀನ್ ಪೊಸಿಷನ್ ಅಲ್ಲಿ ಇಂಡಿಕೇಟ್ ಮಾಡಿದ್ವಿ, ಅಲಾಂಗ್ ಎಕ್ಸ್ ಆಕ್ಸಿಸ್ ಪ್ರೆಸೆಂಟ್ ಮಾಡಿದ್ವಿ. ಇಲ್ಲಿಗೆ ಬರುತ್ತೆ, ಓಕೆ. ಮತ್ತೆ ಈ ಕಡೆ ಬರುತ್ತೆ, ಇಲ್ಲಿಗೆ ಬಂದು ಈ ಪೊಸಿಷನ್ ಅಲ್ಲಿ ಇದೆ ಇವಾಗ, ಓಕೆ. ದಿಸ್ ಇಸ್ ದ ಮೀನ್ ಪೊಸಿಷನ್ ಅಗೇನ್. ನಮ್ಮ ಕ್ವಶನ್, ಸರ್ ಕೆಳಗಡೆ ಹೋದ್ರೆ, ಎಸ್ ಆಫ್ ಕೋರ್ಸ್ ಯು ಕ್ಯಾನ್ ಕನ್ಸಿಡರ್ ದಿಸ್ ಆಲ್ಸೋ. ದ ಮ್ಯಾಕ್ಸಿಮಮ್ ಡಿಸ್ಪ್ಲೇಸ್ಮೆಂಟ್ ಫ್ರಮ್ ಇಟ್ಸ್ ಮೀನ್ ಪೊಸಿಷನ್ is called amplitude of the wave. Got it? So ಇದಾದ್ರೂ ಕನ್ಸಿಡರ್ ಮಾಡಬಹುದು ಅಥವಾ ಇದಾದ್ರೂ ಕನ್ಸಿಡರ್ ಮಾಡಬಹುದು, ಬಟ್ ಎರಡು ಕನ್ಸಿಡರ್ ಮಾಡಂಗಿಲ್ಲ, ಯಾವ್ದಾದ್ರೂ ಒಂದು ಕನ್ಸಿಡರ್ ಮಾಡಬಹುದು. ಸೊ ಇದಾದ್ರೂ ಕನ್ಸಿಡರ್ ಮಾಡಬಹುದು, ಇದಾದ್ರೂ ಕನ್ಸಿಡರ್ ಮಾಡಬಹುದು. ಹೇಗೆ ಡಿಫೈನ್ ಮಾಡೋದು? ದ ಮ್ಯಾಕ್ಸಿಮಮ್ ಡಿಸ್ಪ್ಲೇಸ್ಮೆಂಟ್ ಆಫ್ ಅ ಪಾರ್ಟಿಕಲ್ ಆಫ್ ದ ಮೀಡಿಯಂ ಫ್ರಮ್ ಇಟ್ಸ್ ಅ ಮೀನ್ ಪೊಸಿಷನ್. ಅರ್ಥ ಆಯ್ತಾ? ಸೊ ಇಲ್ಲಿ ಡಿಸ್ಪ್ಲೇಸ್ಮೆಂಟ್ ಬಗ್ಗೆ ಮಾತಾಡ್ತಿರೋದ್ರಿಂದ SI unit of amplitude is meter. ಅದನ್ನ ಸ್ಮಾಲ್ ಲೆಟರ್ m ಅಲ್ಲಿ ಪ್ರೆಸೆಂಟ್ ಮಾಡ್ತೀವಿ. ಟೈಮ್ ಪೀರಿಯಡ್ ಏನಿದು? ಟೈಮ್ ಪೀರಿಯಡ್ ನೋಡಿ, ಇಲ್ಲಿ ಇದನ್ನ ರೆಫರೆನ್ಸ್ ಆಗಿ ಪಾಯಿಂಟ್ ಆಗಿ ತಗೊಳ್ಳಿ, ಓಕೆ. ಇದನ್ನ ರೆಫರೆನ್ಸ್ ಪಾಯಿಂಟ್ ಅಂತ ತಿಳ್ಕೊಳ್ಳಿ. ನೋಡಿ, ಈ ಡಾಟೆಡ್ ಲೈನ್ ಇದೆಯಲ್ಲ, ಇದನ್ನ ರೆಫರೆನ್ಸ್ ಪಾಯಿಂಟ್ ಆಗಿ ತಿಳ್ಕೊಳ್ಳಿ. ನೋಡಿ, ಕಂಪ್ರೆಷನ್ ಹೋಗ್ತಾನೆ ಇದೆ. ಮತ್ತೆ ಎಲ್ಲ ನೋಡ್ಬೋದು, ಈ ಒಂದು ಲೈನ್ನ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಹೋಗ್ತಿದೆ, ಮತ್ತೆ ಹಿಂದೆ ಬರ್ತಾ ಇದೆ, ಓಕೆ. ನೋಡಿ, ಹಿಂದೆ ಬರ್ತು, ಮತ್ತೆ ಮುಂದೆ ಹೋಗ್ತಿದೆ. ನೋಡಿ, ಈ ಥರ ಮುಂದೆ ಹೋಗ್ತಿದೆ, ಮತ್ತೆ ನಿಧಾನ ಹಿಂದೆ ಬರ್ತಾ ಇದೆ. ಅಂದರೆ ಇಲ್ಲಿ ಆಸೋಲೇಟ್ ಆಗ್ತಿದೆ ತಾನೆ, ಓಕೆ. ಆಸೋಲೇಟ್ ಆಗ್ತಿದೆ. ಇಲ್ಲಿ ಏನಂತ ಡಿಫೈನ್ ಮಾಡ್ಬೋದು ಟೈಮ್ ಪೀರಿಯಡ್ ಅಂದ್ರೆ, ದ ಟೈಮ್ ಟೇಕನ್ ಬೈ ಎ ಪಾರ್ಟಿಕಲ್, ಓಕೆ. ಟೈಮ್ ಟೇಕನ್ ಬೈ ಎ ಪಾರ್ಟಿಕಲ್ ಟು ಕಂಪ್ಲೀಟ್ ಇಟ್ಸ್ ಒನ್ ಆಸಿಲೇಷನ್ ಅಂತಾನೆ ಹೇಳ್ಬೋದು, ಅಥವಾ ಒನ್ ವೈಬ್ರೇಷನ್ ಅಂತಾನು ಹೇಳ್ಬೋದು. ಯಾಕೆ ಇಲ್ಲಿ ಆಸಿಲೇಷನ್ ವೈಬ್ರೇಷನ್ ಯೂಸ್ ಮಾಡಬೇಕು ಅಂದ್ರೆ, ನಾವಿಲ್ಲಿ ಕಂಪ್ಲೀಟ್ ಆಗಿ ಲಾಂಗ್ ಟರ್ಮ್ ಡಿಫೈನ್ ಮಾಡ್ತಿಲ್ಲ, ಕಂಪ್ಲೀಟ್ ಆಗಿ ಟ್ರಾನ್ಸ್ವರ್ಸ್ ವೇವ್ನು ಡಿಫೈನ್ ಮಾಡ್ತಿಲ್ಲ. ನಾವು ವಿತ್ ರೆಸ್ಪೆಕ್ಟ್ ಟು ವೇವ್ ಮಾತಾಡ್ತಿರೋದು. ಫೈನ್. ಟೈಮ್ ಪೀರಿಯಡ್, the time taken by the particle to complete its one oscillation or vibration. ಸರ್, ಇನ್ನೊಂದು ಡೆಫಿನೇಷನ್ ಯಾವ್ದಾದ್ರು ಇದೆನಾ? ಎಸ್ ಇದೆ. ಏನು? ದ ಟೈಮ್ ಟೇಕನ್ ಬೈ ಟು consecutive compression or rarefaction to cross a fixed point. ಸರ್, ಏನಿದ್ರ ಅರ್ಥ? ನೋಡಿ, ಯಾವ್ದಾರ ಒಂದು ಪಾಯಿಂಟ್ನ ಸೆಲೆಕ್ಟ್ ಮಾಡ್ಕೋತೀನಿ. ಈ ಪಾಯಿಂಟ್ ಅನ್ಕೊಳ್ಳಿ, ಓಕೆ. ಇಲ್ಲಿ ಒಂದು ಪಾಯಿಂಟ್ನ ರೆಫರೆನ್ಸ್ ಆಗಿ ತೊಗೊತೀನಿ ಇಲ್ಲಿ. ಸೊ ಈ ಪಾಯಿಂಟ್ನ ಟೂ ಕಾನ್ಸಿಕ್ಯೂಟಿವ್ ಕಂಪ್ರೆಷನ್ ಮತ್ತು ರೇರ್ಫ್ರಾಕ್ಷನ್, ಫಾರ್ ಎಕ್ಸಾಂಪಲ್ ಈ ಪಾಯಿಂಟ್ನ ತೊಗೋತೀನಿ ಇಲ್ಲಿ, ಓಕೆ. ಇಲ್ಲಿ ಒಂದು ಕಂಪ್ರೆಷನ್ ಪಾಸ್ ಆಯಿತು, ಓಕೆ. ಇನ್ನೊಂದು ಕಂಪ್ರೆಷನ್ ಬರ್ತಿದೆ, ಎಸ್ ಬಂತು, ಇಲ್ಲಿ ಕಂಪ್ರೆಷನ್ ಬಂತು. ಸೊ ಎರಡು ಕಂಪ್ರೆಷನ್, ಟೂ ಕಾನ್ಸಿಕ್ಯೂಟಿವ್ ಕಂಪ್ರೆಷನ್ ಪಾಸ್ ಆಗೋಕ್ಕೆ ಎಷ್ಟು ಟೈಮ್ ತಗೊಳುತ್ತಲ್ಲ, ಅದನ್ನ ಟೈಮ್ ಪೀರಿಯಡ್ ಅಂತ ಕರಿತೀವಿ. ಅರ್ಥ ಆಗ್ತಿದ್ದೀರಾ? ಮತ್ತೊಂದ್ಸತಿ ಹೇಳ್ತು ನೋಡಿ. ಒಂದು ರೆಫರೆನ್ಸ್ ಪಾಯಿಂಟ್ನ ತಗೋತೀನಿ ಇಲ್ಲಿ, ಓಕೆ. ಇಲ್ಲಿ ಪಾಯಿಂಟ್ನ ರೆಫರೆನ್ಸ್ ತಗೋತೀನಿ. ಸೊ ಫಸ್ಟ್ ಕಂಪ್ರೆಷನ್ ಇಂದ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಕಂಪ್ರೆಷನ್ ಬರ್ತಾ ಇದೆ. ಸೊ ಟೈಮ್ ಸ್ಟಾರ್ಟ್ ಆಗಿದೆ, ಒಂದು ಕಂಪ್ರೆಷನ್ ಪಾಸ್ ಆಗಿದೆ. ಇನ್ನೊಂದು ಕಂಪ್ರೆಷನ್ ಬರೋಕ್ಕೆ ಎಷ್ಟು ಟೈಮ್ ತಗೊಳುತ್ತೆ? ಇನ್ನೊಂದು ಕಂಪ್ರೆಷನ್ ಬಂತು, ಟೂ ಕಾನ್ಸಿಕ್ಯೂಟಿವ್ ಕಂಪ್ರೆಷನ್ ಪಾಸ್ ಆಯಿತು, ಯಾವುದು ಫಿಕ್ಸ್ಡ್ ಪಾಯಿಂಟಿಂದ. ಆ ಟೈಮ್ ಏನಿದೆಯಲ್ಲ, ಟು ಪಾಸ್ ಟೂ ಕಾನ್ಸಿಕ್ಯೂಟಿವ್ ಕ್ರೆಸ್ಟ್ ಅಥವಾ ಟ್ರಫ್ ಅಂತ ಹೇಳ್ಬೋದು, ಓಕೆ. ಇಲ್ಲಿ ನಾವು ಲಾಂಗಿಟ್ಯೂಡಿನಲ್ ವೇವ್ ಬಗ್ಗೆ ಮಾತಾಡ್ತಿರೋದ್ರಿಂದ ಟೂ
ಕಂಪ್ರೆಷನ್ ಮತ್ತೆ ರೇರ್ ಫ್ರಾಕ್ಷನ್ ಅಂತ ಹೇಳ್ಬೋದು. ಎರಡು ಕನ್ಸಿಡರ್ ಮಾಡೋಂಗಿಲ್ಲ. either you have to consider 2 consecutive compression or else 2 consecutive rare fraction. ಈ ಎರಡು ಒಂದು ಪಾಯಿಂಟ್ ಫಿಕ್ಸ್ಡ್ ಪಾಯಿಂಟ್ ನ ಪಾಸ್ ಆಗಿ ಎಷ್ಟು ಟೈಮ್ ತಗೊಳುತ್ತೆ ಅದನ್ನ ನಾವು ಟೈಮ್ ಪೀರಿಯಡ್ ಅಂತ ಕರೆಯೋದು. ಅರ್ಥ ಆಯ್ತಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ಟೈಮ್ ನ ಪ್ರೆಸೆಂಟ್ ಮಾಡ್ತಿರೋದ್ರಿಂದ SI unit of time period. SI unit of time period is second, represented by small letter s. Next of frequency. Frequency ಅಂದ್ರೇನು? Number of oscillation made by the particle in 1 second. ಅಥವಾ per unit ಅಂತ ಹೇಳ್ಬೋದು. Number of oscillation ಅಥವಾ vibration made by the particle ಅಥವಾ molecules of the medium per unit time. ಅದನ್ನು ನಾವು ಫ್ರೀಕ್ವೆನ್ಸಿ ಅಂತ ಕರಿತೀವಿ. ಸೊ ಇಲ್ಲಿ ದ ಟೈಮ್ ಟೇಕನ್ ಬೈ 2 consecutive compression or a rare fraction to cross a fixed point is called time period. ಇದನ್ನು ನಾವು ಉಲ್ಟಾ ಹೇಳಿದ್ರೆ ಏನಂತ ಹೇಳ್ಬೋದು? ದ ನಂಬರ್ ಆಫ್ compression or a rare fraction crossed a fixed point per unit time. ಇದನ್ನು ನಾವು ಫ್ರೀಕ್ವೆನ್ಸಿ ಅಂತ ಕರಿತೀವಿ. ಇದಕ್ಕೂ ಸಹಿತ ಎರಡು ಡೆಫಿನೇಷನ್ ಕೊಡ್ತೀನಿ. ಸೊ ಫಸ್ಟ್ ಡೆಫಿನೇಷನ್ ನಾನು ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಹೇಳ್ತೀನಿ. ಫ್ರೀಕ್ವೆನ್ಸಿ ಏನ್ ಹೇಳ್ತೀವಿ? ದ ನಂಬರ್ ಆಫ್, ಫಸ್ಟ್ ಡೆಫಿನೇಷನ್, ದ ನಂಬರ್ ಆಫ್ ಕಂಪ್ರೆಷನ್ ಆರ್ ರೇರ್ ಫ್ರಾಕ್ಷನ್ crossed a fixed point is called, okay, fixed point per unit time. What is the unit of time? Second. ಈ 1 ಸೆಕೆಂಡ್ ಅಲ್ಲಿ ಎಷ್ಟು ಕಂಪ್ರೆಷನ್ ಆರ್ ರೇರ್ ಫ್ರಾಕ್ಷನ್ ಪಾಸ್ ಆಯ್ತು ಅಂತ ಹೇಳೋದೇ ನಮಗೆ ಫ್ರೀಕ್ವೆನ್ಸಿ. ಇನ್ನೊಂದು ಡೆಫಿನೇಷನ್ ಇದೆ. ಓಕೆ, ಸೊ ಜನರಲಿ ಈ ಡೆಫಿನೇಷನ್ ನ ರೆಫರ್ ಮಾಡ್ತಾರೆ ಎಲ್ಲರೂ. ಓಕೆ, ಈ ಡೆಫಿನೇಷನ್ ರೆಫರ್ ಮಾಡ್ತಾರೆ. ಏನದು ಡೆಫಿನೇಷನ್? ದ ನಂಬರ್ ಆಫ್ oscillations or vibrations made by a particle of medium in a unit of time. ಇದನ್ನ ಫ್ರೀಕ್ವೆನ್ಸಿ ಅಂತ ಕರಿತೀವಿ. ಇಲ್ಲಿ ಫ್ರೀಕ್ವೆನ್ಸಿನ ಎಫ್ ಅಲ್ಲಿ ಪ್ರೆಸೆಂಟ್ ಮಾಡ್ತಾರೆ, ಸ್ಮಾಲ್ ಲೆಟರ್ ಎಫ್. ಓಕೆ, ಟೈಮ್ ಪೀರಿಯಡ್ ನ ಟಿ ಅಲ್ಲಿ ರೆಪ್ರೆಸೆಂಟ್ ಮಾಡಿದ್ದಾರೆ, ಫ್ರೀಕ್ವೆನ್ಸಿನ ಎಫ್ ಅಲ್ಲಿ ರೆಪ್ರೆಸೆಂಟ್ ಮಾಡ್ತಾರೆ. ಹಾಗಿದ್ರೆ ಎಸ್ ಐ ಯೂನಿಟ್ ಏನು? ಎಸ್ ಐ ಯೂನಿಟ್ ಬರಬೇಕಂದ್ರೆ ಫ್ರೀಕ್ವೆನ್ಸಿ ಈಸ್ ನಥಿಂಗ್ ಬಟ್ ನಂಬರ್ ಆಫ್ ಆಸಿಲೇಷನ್ ಅಂತ ಬರೀತೀನಿ. ಆಸಿಲೇಷನ್ ಪರ್ ಯೂನಿಟ್ ಟೈಮ್. ಇದನ್ನ ಯೂನಿಟ್ಗೆ ಕನ್ವರ್ಟ್ ಮಾಡಿದ್ರೆ ಎಸ್ ಐ ಯೂನಿಟ್ ಆಫ್ ಫ್ರೀಕ್ವೆನ್ಸಿ ಇಸ್ ನಂಬರ್ ಆಫ್ ಆಸಿಲೇಷನ್. ನಂಬರ್ಗೆ ಯೂನಿಟ್ ಇಲ್ಲ, ಆಸ್ ಇಟ್ ಈಸ್ ಯೂನಿಟ್ ಆಫ್ ಟೈಮ್ ಇಟ್ ಇಸ್ ದ ಸೆಕೆಂಡ್. ಇದನ್ನ ಮೇಲ್ಗಡೆ ತಂದ್ರೆ ಪರ್ ಸೆಕೆಂಡ್ ಆಗುತ್ತೆ. ನಾವು ಈ ಪರ್ ಸೆಕೆಂಡ್ ನಾವು ಯೂಸ್ ಮಾಡಲ್ಲ. ಜನರಲಿ ನಾವು ಎಸ್ ಐ ಯೂನಿಟ್ ಏನ್ ಯೂಸ್ ಮಾಡ್ತೀವಿ ಅಂದ್ರೆ ಇದು ಹರ್ಡ್ಸ್ ಅಂತ ಯೂಸ್ ಮಾಡ್ತೀವಿ. ಹರ್ಡ್ಸ್, ಕ್ಯಾಪಿಟಲ್ ಲೆಟರ್ ಎಚ್, ಸ್ಮಾಲ್ ಲೆಟರ್ ಝೆಡ್. ಸೊ ಇದು ನಥಿಂಗ್ ಬಟ್ ಪರ್ ಸೆಕೆಂಡ್ ಓನ್ಲಿ. ಓಕೆ, ಆರ್ ಪರ್ ಸೆಕೆಂಡ್. ಸಿಂಬಾಲಿಕಲಿ ಎಸ್ ಪವರ್ -1 ಅಂತ ಬರೀತೀವಿ. ಗಾಟ್ ಇಟ್? ಸೊ ಜನರಲಿ ಈ ಡೆಫಿನೇಷನ್ ಪ್ರಿಫರ್ ಮಾಡ್ತಾರೆ. ಇಲ್ಲಿ ಜನರಲ್ ಆಗಿ ಈ ಡೆಫಿನೇಷನ್ ಮೋಸ್ಟ್ ಆಫ್ ದ ಕೇಸಸ್ ಅಲ್ಲಿ ಯೂಸ್ ಮಾಡ್ತಾರೆ. ಸೊ ಫಸ್ಟ್ ಒನ್ ಯೂಸ್ ಮಾಡಲ್ಲ. ಗಾಟ್ ಇಟ್? ನೆಕ್ಸ್ಟ್ ಒನ್, ವೇವ್ ಲೆಂತ್. ವೇವ್ ಲೆಂತ್ ಅಂದ್ರೇನು? ನಿಮಗೆ ಇಲ್ಲಿ ಸಿಮ್ಯುಲೇಷನ್ ನೋಡಿದ್ರೆ
ನೋಡಿ, ಕಂಪ್ರೆಷನ್ ಅಂಡ್ ಕಂಪ್ರೆಷನ್. ಓಕೆ, ಕಂಪ್ರೆಷನ್ ಅಂಡ್ ಕಂಪ್ರೆಷನ್ ಇಲ್ಲಿ ನೋಡ್ಬೋದು, ಕಂಪ್ರೆಷನ್ ಅಂಡ್ ಕಂಪ್ರೆಷನ್. ದ ಡಿಸ್ಟೆನ್ಸ್ ಬಿಟ್ವೀನ್ ಟೂ ಕಾನ್ಸಿಗೇಟಿವ್ ಕಂಪ್ರೆಷನ್ ಅಥವಾ ರೇರ್ ಫ್ರಾಕ್ಷನ್ is called wavelength. Okay, distance ಅಥವಾ length between two consecutive compression or rare fraction is called wavelength. ಓಕೆ, ಸೊ SI ಯೂನಿಟ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನಾವು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ವಿ? ಲೆಂತ್ ಬಗ್ಗೆ. therefore ಮೀಟರ್ ಅಗೇನ್. ಸೊ ಕ್ಯಾಪಿಟಲ್ ಲೆಟರ್ ಬರೆಯೋದಿಲ್ಲ, ಸ್ಮಾಲ್ ಲೆಟರ್ m represented by small letter m. ಲಾಸ್ಟ್, ವೇವ್ ವೆಲಾಸಿಟಿ. ಜನರಲಿ ಇಗ್ನೋರ್ ಅಬೌಟ್ ವೇವ್. ಓಕೆ, ವೆಲಾಸಿಟಿ ಯಾವ ತರ ಡಿಫೈನ್ ಮಾಡ್ತಿದ್ರಿ? ಡಿಸ್ಪ್ಲೇಸ್ಮೆಂಟ್ ಓವರ್ ಟೈಮ್ ಅಥವಾ ರೇಟ್ ಆಫ್ ಚೇಂಜ್ ಆಫ್ ವೆಲಾಸಿಟಿ ಅಂತ ಕರಿತಿದ್ವಿ. ವೆಲಾಸಿಟಿ ಅಂದ್ರೆ ರೇಟ್ ಆಫ್ ಚೇಂಜ್ ಆಫ್ ಡಿಸ್ಪ್ಲೇಸ್ಮೆಂಟ್, ರೈಟ್? ಸೊ ಇಲ್ಲಿ ರೇಟ್ ಆಫ್ ಚೇಂಜ್ ಆಫ್ ಡಿಸ್ಪ್ಲೇಸ್ಮೆಂಟ್ ಅಂತ ಕರಿತೀವಿ. ಬಟ್ ಇಲ್ಲಿ ಯಾವ ಡಿಸ್ಪ್ಲೇಸ್ಮೆಂಟ್ ಇದೆ? ವೇವ್ ಲೆಂತ್. ಓಕೆ, ಇಲ್ಲಿ ವೇವ್ ವೆಲಾಸಿಟಿ ಯಾವ ತರ ಡಿಫೈನ್ ಮಾಡ್ಬೋದು ಅಂದ್ರೆ ದ ಡಿಸ್ಟೆನ್ಸ್ ಟ್ರಾವೆಲ್ಡ್ ಅಥವಾ ಡಿಸ್ಪ್ಲೇಸ್ಮೆಂಟ್ ಅಂತಾನೂ ಕರಿಬಹುದು. ಇದು ಒಂದೇ ಡೈರೆಕ್ಷನ್ ಹೋಗೋದ್ರಿಂದ ನಮಗೆ ಡಿಸ್ಟೆನ್ಸ್ ಅಂತಾನೂ ಕರಿಬಹುದು. ಓಕೆ, ದ ಡಿಸ್ಟೆನ್ಸ್ ಟ್ರಾವೆಲ್ಡ್ ಬೈ ಅ ವೇವ್ ಇನ್ ಎ ಯೂನಿಟ್ ಟೈಮ್. ಓಕೆ, ಸೊ SI ಯೂನಿಟ್ ಏನ್ ಬರೀತೀರಾ? SI ಯೂನಿಟ್ is meter per second. ಸಿಂಬಾಲಿಕಲಿ ಈ ತರ ಬರೀತೀವಿ, ಮೀಟರ್ ಪರ್ ಸೆಕೆಂಡ್. ಅರ್ಥ ಆಯ್ತಾ? ಸೊ ಇಷ್ಟು ಇಂಪಾರ್ಟೆಂಟ್ ಟರ್ಮ್ಸ್ ಆಯ್ತು. ನೆಕ್ಸ್ಟ್ ನೋಡೋಣ. ಓಕೆ, ಸೊ ದಟ್ಸ್ ಆಲ್ ಫಾರ್ ಟುಡೇ ಸೆಷನ್. ಸೊ ಇವತ್ತಿನ ಸೆಷನ್ ಅಲ್ಲಿ ನಾವು ಸೌಂಡ್ ವೇವ್, ಇನ್ ಪ್ರೆಸೆಂಟೇಷನ್ ಆಫ್ ವೇವ್, ಹಾಗೆ ಸಮ್ ಟರ್ಮ್ಸ್ ರಿಲೇಟೆಡ್ ಟು ವೇವ್ ಮೋಷನ್. ಓಕೆ, ಸೊ ಇನ್ನೊಂದು, ಈ ವೇವ್ ವೆಲಾಸಿಟಿ ಮತ್ತು ವೇವ್ ಲೆಂತ್ ಇನ್ನು ಬೇರೆ ಡೆಫಿನೇಷನ್ಸ್ ಇದ್ದಾವೆ. ನಾನು ಸಿಂಪ್ಲಿಫೈಡ್ ವರ್ಷನ್ನ ನಿಮಗೆ ಕೊಟ್ಟಿದ್ದೇನೆ. ಓಕೆ, ನೆಕ್ಸ್ಟ್ ಇಷ್ಟು ಇವತ್ತಿನ ಸೆಷನ್ ಬಗ್ಗೆ ಆಯಿತು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಂಟಿಲ್ ಟೇಕ್ ಕೇರ್, ಬಾಯ್ ಬಾಯ್.